ಅಭಿನಂದನೆ इन मुदे कार्यक्रम सानिध्यव वह अभिनव बुद्ध परम पूज्य प्रदीप घंटी महाराज आशीर्वचन नमस्कार सकलू नमस्कार सकलू शिवस्वरूपी इवतु नावे बीरलिंगेश्वर जात्रा महोत्सव निमित्त सेरती जात्र अदारो भिन्न भिन्न विचार भिन्न भिन्न तिलवलिक भिन्न भिन्न जातिया भिन्न भिन्न समाज जन कड़े सेरी प्रीति प्रेम उत्सव उत्साह देवर उत्सव जात्रे अदक ना तक इवत युगादि युगादि पाड्य दरा बेंद्रे कड़े हेतारो युग युग कळेदरु युगादि मरळि बरुत्तिदे होस वर्ष के होस हरसव होसत होसत तरुत्तिदे अंत युगादि निमित्त ऐन बेवु बेल्ल तित्तिरि बेवु बेल्लद उद्देश ऐना बेवु अंद्र कहि बेल्ल अंद्र सिहि एरडू तिन्नबेकागैत ना कूडि हंग जीवनदल्लि मानवनिगे सुख दुःख लाभ हानि सोलु गेलुवु मान अपमान निंदा स्तुति ಒಳ್ಳೆಯದು ಕೆಟ್ಟು ದ್ವೇಷ ಪ್ರೇಮ ನ್ಯಾಯ ಅನ್ಯಾಯ ಹಿತ ಅಹಿತಕರ ಘಟನೆಗಳು ಆಕಿರ್ತಾವ ಇವೆಲ್ಲವನ್ನ ನಾವು ಸಮದೃಷ್ಟಿಯಿಂದ ಸ್ವೀಕಾರ ಮಾಡಬೇಕು ಅದ ಈ ಯುಗಾದಿ ಬೇವು ಬೆಲ್ಲದ ಸಂಕೇತ ತರ ಜೀವನವಿಡಿ ನಾವು ಹೆಂಗ ಹೋಗಬೇಕು ಎಲ್ಲರಿಗೂ ಒಳ್ಳೆಯದು ಬೇಕಾಗಿತ್ತು ಕೆಟ್ಟ ಬ್ಯಾಡ್ ಆಗಿತ್ತು ಅದಕ ಇಲ್ಲಿವರೆಗೆ ಅವರು ಅಂಶದ ಮಹಾರಾಜರ नीमुनवे आधार मेल मतड अद गुरलिंग हेतु नम नडते नमगेंदू के नम नडतने के वेदांग आमले नम नडते हरियर ब्रह्मादि सुध नम के बरंग नम नडतने के हरियर ब्रह्मादि वेदेक बरंग मानवन नडते बल देवर बल के श्रेष्ठ थे अदक नावे बरबार प्रकाश हालगुंडवर अत्यंत प्रेम जीवी और प्रीति करे ना बर ना निजवा बेरे कड़े होती आरू बर अद्क देवरदानो यीति देवरदान प्रीति अंदर हितकर वाद भावने लव इज गॉड तर प्रीत देवर देवर बेरे प्रीति काल इष्ट जन सहसैति अदक कवि हेतान प्रीति इल्लदे हू अरळियितु हेगे मूड कट्टियितु हेगे हनियडु नेलक्के इळिदु हसिरु मूडियितु हेगे तरो अदक नाव आ देवर ना कल्लु मण्ण ई गुडे गुडक हाकतेवु इल्ले नम्मल्लि एनु प्रीति प्रेम विश्वास इत्ले ई देवरन्न मरता अल्लि अड्डाड हाकिसुत्तिद्वि नावु अदक मनुष्य मनुष्यरुळ मनुष्यरगते इरबेकागित्तु इदक्किंत हेच्चिन धर्म इल्ल अदक सीताग रामायण याका लक्ष्मण मूर् गिरी हाकि होगरी दाट बैडते लक्ष्मण रेखे लक्ष्मण रेखे दाट सीता रामायण आगे रामायण अंदर एस्ट कष्ट आगे हद्नाक वर्ष आ गेरी दाटद्रे कष्ट रावण वयद अदक गेरेप प्रतियो मानव जीवन मूर् गिरी अदाव द ला आफ लाइफ एटर्नल शाश्वत जीवन नेम ट्रुथ रिलीजन एंड जस्टिस सत्य धर्म न्याय ಧರ್ಮದಿಂದ ನಾವು ನಡೆದೀವಿ ಅಂದ್ರೆ ಏನಕ್ಕತಿ ನಮ್ಮ ಕೈ ಶುದ್ಧ ಕತಿ ಕಾಯ ಶುದ್ಧಿ ಕೈ ಶುದ್ಧ ಕೈ ಏನು ಮಾಡುತ್ತೆ ಇನ್ನೊಬ್ಬರ ಜೀವ ತೆಗೆತ್ತೆ ಇನ್ನೊಬ್ಬರ ಸಾಮಾನ್ ತೊಡಗ ಮಾಡುತ್ತೆ ಇದನ್ನ ಬಿಡಬೇಕು ಕೈ ಆಮೇಲೆ ಸತ್ಯವನ್ನ ನುಡಿದೀವಿ ಅಂದ್ರೆ ಬಾಯಿ ಶುದ್ಧ ವಾಣಿ ಶುದ್ಧಿ ಆಕತಿ ಬಾಯಿ ಏನು ಮಾಡುತ್ತೆ ಸುಳ್ಳು ಹೇಳುತ್ತೆ ನಿಂದ ಮಾಡುತ್ತೆ ಇನ್ನೊಬ್ಬರ ಸಿಕ್ಕಂಗ ಬೈತೈತಿ ಆಮೇಲೆ ಬಿಡಿ ಸಿಗರೇಟ್ ಸರಿ ಸಿಂದಿ ಗಾಂಜಾ ಅಪೀಮು ಮಾಂಸಹಾರ ಏನಲ್ಲ ಈ ಶರೀರ ನಾವು ಏನು ಮಾಡಿದ್ರಪ್ಪ ಅಂದ್ರೆ ಬಿ ಕೇರ್ಫುಲ್ ಯುವರ್ ಬಾಡಿ ಇಸ್ ದ ಲಿವಿಂಗ್ ಟೆಂಪಲ್ ಆಫ್ ಗಾಡ್ ಅಂತಾರೆ ನೀವು ಹೆಸರಿರಿ ಈ ಶರೀರ ಅಂತಲ್ಲ ಜೀವಂತ ದೇವರ ಗುಡಿ ಅಂತ ಇಲ್ಲಿ ಪ್ರಕಾಶ ಹಾಲ್ಗೊಂಡವರು ಅಂದ್ರೆ ಜೀವಂತ ದೇವರು ಎಲ್ಲಿ ಇದಾನು ಇಲ್ಲೇ ಇದಾರ ಯಾಕ ಅವರ ಕೈ ಸುದ್ದತಿ ಬಾಯಿ ಸುದ್ದತಿ ಮನಸ್ಸು ಸುದ್ದತಿ ಹಂಗ ನಾವು ಎಲ್ಲರೂ ಇರೋ ಸಮಯ ಈ ಜಾತ್ರೆ ಮಾಡ್ಯಾರ ಅವರು ಅದಕ ಕೈ ಸುದ್ದ ಅಂದ್ರೆ ಬಾಯಿ ಸುದ್ದ ಸುಮಾರಲ್ಲ ಬಿಡಬೇಕು ಕೈ ಕೆಟ್ಟದಲ್ಲ ಬಿಕ್ತಾರೆ ಕೈ ಸುದ್ದ ಬಾಯಿ ಕೆಟ್ಟದಲ್ಲ ತಿಪ್ಪೆಗೇನಿತ್ರಿ ಕಸಾಪಸ ಎಲ್ಲ ಉಡಿಬಿಗ್ತಿರಲ್ಲ ಹಾಗ ನಾವು ಶರೀರ ದಿನದಾಗ ದೇವರ ವಸ್ತಿ ಮಾಡಾನ ದೇವರ ವಸ್ತಿ ಮಾಡಿದಂತ ಶರೀರ ಏನು ಮಾಡಿರಿ ನೀವು ಏನಲ್ಲ ಬ್ಯಾಡದ್ದಲ್ಲ ಅದರ ಹೋಗಿದು ಅಂದ್ರೆ ತಿಪ್ಪಿಗೆ ತ ಅಚ್ಚಿಕಾಗಿದೆ ಶರೀರ ಅದಕ್ಕೆ ಮನಸ್ಸು ಬಂದಾಗ ಮಾಡಿದ ನಾಳೆ ಸಾಯಂ ಇಂದ ಸತ್ತು ಪಾತಾರಲ್ಲ ಅದಕ್ಕೆ ಕೆಟ್ಟದ್ದೆಲ್ಲ ಬಿಡಬೇಕು ನಾವು
ಅಂದ್ರ ಕೈ ಸುದ್ದ ಬಾಯಿ ಸುದ್ದ ಆಮೇಲೆ ನ್ಯಾಯ ಮಾರ್ಗ ಅಂದ್ರೆ ಆತ್ಮ ಸಾಕ್ಷಿಯಾಗಿ ನಡೀಬೇಕು ನಾವು. ಎಲ್ಲ ನ್ಯಾಯಾಲಯಗಳಲ್ಲಿ ಶ್ರೇಷ್ಠವಾದಂತಹ ಒಂದು ನ್ಯಾಯಾಲಯ ಐತಿತ್ತ, ಅದೇ ಆತ್ಮ ಸಾಕ್ಷಿ. ಆ ನ್ಯಾಯಾಲಯದ ಮುಂದೆ ಯಾವ ನ್ಯಾಯಾಲಯಗಳು ಇಲ್ಲ. ಅದಕ್ಕ ಅದಕ್ಕೆ ನಾವು ಮಾಡಿದ್ದ ನಾವು ಉಡ್ಬೇಕಂತಾರಲ್ಲ, ಅದಕ್ಕೆ ಯಾರೇನ್ ಮಾಡಿರ ಮಣ್ಣ ಬೆಳಕತ್ತಿದ್ದ ಸಾಯಿ ಸಂದರ್ಭ ಸಂದರ್ಭದಾಗ ಭೇಟಿ ಅದಾರ ಅವ್ಗ ಭೇಟಿ ಅದಾರ ನನಗೆ ಹೇಳಕತ್ತಿರ ಅವ ಆ ಇವ್ರಿಗೆ ಭೇಟಿ ಅದಾರ ಹೇಳಿದತ್ತವ ನೀ ಮಹಾರಾಜ ಸಂಪರ್ಕದಿಂದ ಶೂದ್ಧಾದಿ ಮಾರ ನಾ ಏನ್ ಮಾಡಿನಿ ಅಂತ ಗುರುಗಳ ಸಂಪರ್ಕ ನಮಗ್ ಬರ್ಲಿಲ್ಲ, ಈಗ ನಾ ಮಾಡಿದ ಉಣಾಕತ್ತೀನಿ ಅಂತ ಹೇಳಕತ್ತಿದ್ ಅಂದ್ರ ನಾವು ಮಾಡಿದ್ದ ನಾವು ಉಣದ ಇಲ್ಲಿದ್ ಹೋಗಕ್ ಮೇಲಿಲ್ಲತ್ತ. ಯಾರೇನ್ ಮಾಡಿರ್ತಾರ ಅದನ್ನ ಉಣಬೇಕು, ಮಾಡಿದಂತ ಅವ್ರು ಉಣತಾರ ಮನಿ ಅಂತ ಕಡಬಾತಿದಾರ ಕುಡುಗೋಲ್ ನಿಂಗದ ಅವ್ರ ಏನಕತ್ತೆ ಅದು ಮುಂದಿನ ನಿಮಗೂ ಗೊತ್ತು. ಹಂಗ ಬಿತ್ತಿದಂತ ಬೆಳೆ ಕರ್ಮದಂತ ಫಲ ಈ ಗುಳ ಬಿಜಾಪುರ ಗುಳಗು ಮುಟ್ಟತಿ. ನೀವು ಒಂದ್ಸಲ ಮಾತಾಡ್ರೆ ಅದ ಧ್ವನಿ ಏಳು ಸಲ ಬರ್ತತಿ, ಧ್ವನಿಯಂತೆ ಪ್ರತಿಧ್ವನಿ. ಹಂಗ ನಾವು ಒಳ್ಳೆಯವರಾಗ್ಬೇಕು, ನಾವು ಒಳ್ಳೆಯವರಾದ್ರೆ ಎಲ್ಲ ಒಳ್ಳೇದೈತಿ ಜಗತ್ತಿನಾಗ. ಅದಕ್ಕೆ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರ, ನಾವು ಒಳ್ಳೆಯವರಾದಾಗ ನಮ್ಮ ಪಾಲಿಗೆ ಜಗತ್ತು ಒಳ್ಳೆಯದಾಗಿರ್ತತಿ. ಈ ಸತ್ಯವನ್ನು ಯಾರು ಅರ್ಥ ಮಾಡ್ಕೊಳಕ್ತಾ ಇರಲ್ಲ. ನಾವು ಸುಮ್ಮ ಏ ಅವ್ರಡ್ ಸುಮಾರು ನಮ್ಮ ಊರಾಗೆ ಆಮೇಲೆ ಇವ್ರಡ್ ಸುಮಾರು ನಾವೆಲ್ಲ ನಮ್ಮ ಊರಾಗೆ ಆಡತ್ತಿ ಕೈ ಮಾಡ್ತಿರ್ತೀವಿ, ಅವಾಗ ಮೂರು ಬೆರಳುಗಳು ನಮ್ಮ ಕಡೆ ಇರ್ತಾವ. ಏ ತಮಾನಿ ಅವ್ರಿಗಿಂತ ಮೂರು ಪಟ್ಟು ಸುಮಾರದಿ ಮೊದಲು ನೀ ಹತ್ತದಾಗತ್ತೆ ಹೇಳ್ತಾವ. ಅದಕ್ಕ ನಮ್ಮಷ್ಟು ನಾವು ಒಳ್ಳೆಯವಾಗಬೇಕಾಗೈತಿ. ಅದಕ್ಕ ಪೂರ್ಣ ದೃಷ್ಟಿ ಅಭಾವ ಈ ಜಗತ್ತಿನ ರೋಗ. ನಮ್ಮ ಚಾರಿತ್ರ ಪೂರ್ಣ ದೃಷ್ಟಿಯನ್ನು ತಾಳಿರಿಸ್ತ ವಿಶ್ವವನ್ನು ಎಲ್ಲರ ಕಣ್ಣಿನಿಂದ ನೋಡಕ್ ಬರ್ತೈತಿ. ಅದಕ್ಕ ಪರಿಶುದ್ಧತೆ ಈ ಹುಟ್ಟಿದಾಗ ನಮ್ಮ ಮನಸ್ಸು ಎಷ್ಟು ಸ್ವಚ್ಛತಿ. ಒಂದು ಸಣ್ಣ ಕೋಸ ಹುಟ್ಟಿರ್ತೈತಿಲ್ಲ ಅದು ಕೊನೆಗಡಕರು ನೋಡ್ರಿ ನೋಡ್ತೈತಿ, ಮಹತ್ವ ನೋಡ್ರಿ ಇರ್ತೈತಿ. ಅದ್ರಾಗ ಒಳ್ಳೇದಿಲ್ಲ ಕೆಟ್ಟು ಇಲ್ಲ, ಅತ್ಯಂತ ಪರಿಶುದ್ಧ ಮನಸ್ಸೈತೆ ಅದು. ನಾವು ಹುಟ್ಟಿದಾಗ ಅಷ್ಟು ಪರಿಶುದ್ಧನ ಇದ್ದೆವು, ದೊಡ್ಡವರಾದ್ಬೇಕ ತಲೆ ಏನೇನು ರಾಡಿ ತುಂಬಿರ್ಲ. ಈ ಕಣ್ಣಿನಿಂದ ಕೆಟ್ಟ ನೋಡಿದಿವ ಅದಟ್ಟು ಜಮ ಆಗೈತಿ, ಕಿವಿಯಿಂದ ಕೆಟ್ಟ ಕೇಳಿದ್ರು ಅದಟ್ಟ, ಬಾಯಿಂದ ಕೆಟ್ಟ ಮಾತಾಡಿದೀವಿ ಅದಟ್ಟು ಜಮ ಆಗೈತಿ, ಕೈಯಲ್ಲಿ ಕೆಟ್ಟ ಕೆಲಸ ಮಾಡಿದ್ರು ಅದಟ್ಟ. ಹಿಂಗೆಲ್ಲ ಜಮ ಆಗಿ ನಮ್ಮ ಮನಸ್ಸು ಏನಾಗೈತಿ, ಹೊರಸು ಹಿಡಿದು ಬಿಡೈತಿ, ಮಲಿನ ಆಗೈತಿ. ಅದ ಮಲಿನ ಮನಸ್ಸನ್ನು ನಿರ್ಮಲ ಮಾಡ್ಬೇಕು ನಾವು. ನಿರ್ಮಲವಾದ ಮನವೇ ಕರ್ಪೂರದ ಆರತಿತ್ತಾರಲ್ಲ ದೇವ್ರ, ಈ ದೇವ್ರ ಎಲ್ಲಿದಾನೋ ನಿರ್ಮಲವಾದಂತಹ ಮನಸ್ಸಿನಲ್ಲಿದಾನ. ಅದಕ್ಕ ಮಾಧವಾನಂದ ಪ್ರಭುಜಿಯವ್ರು ಒಂದು ಮಾತನ್ನ ಹೇಳ್ತಾರೆ, ನೀವು ಮನಸ್ಸು ಮಾಡಿದ್ರೆ ದೇವ್ರ ದಾನ ಮಾಡಿ ದೇವ್ರಾಗ ಬರ್ತೈತಿ, ಇದನ್ನೆಲ್ಲ ಹೊರಸು ರಾಡಿ ಹಿಡಿಸೋದು ನಿಮ್ ಕೈಯಾಗ ಐತೆ ಅಂತ ಹೇಳ. ಕೆಲವು ಮಂದಿ ಇತ್ತಿರ್ತಾರಲ್ಲ ನಮ್ಮ ಹುಡುಗ ಎಲ್ಲ ಹೊಲಸು ರಾಡಿ ಹಿಡ್ಸಂಡ್ರೆ ಇತ್ತಿರ್ತಾರಲ್ಲ ಅದ್ರ ಮನಸ್ಸಿ ಮನ ಮಾಡ್ದ ಅಂತ. ಅದಕ್ಕೆ ಹಿಂಗ ಆಗ್ಬಾರ್ದು. ಅದಕ್ಕ ಒಂದು ಸಲ ಹೇಳ್ತದ ಕ್ಷಣಮಗಳ ಮಣ್ಣಿನ ಮಡಿಕೆಯನ್ನು ಹಿಡ್ದ, ಆ ಮಣ್ಣಿನಗಳು ಯಾವಾಗಲೂ ತಣ್ಣಗ ಇರ್ತದಲ್ಲ, ಚಳಿಗಾಲನಾಗ ಹಿಡಿದ್ರೆ ತಣ್ಣಗ, ಮಳೆಗಾಲನಾಗೂ ತಣ್ಣಗ, ಬ್ಯಾಸಿಗಿನೂ ತಣ್ಣಗ, ಆ ಮಣ್ಣಿನ ಗಡಿಯನ್ನು ಕೇಳಿರ್ತ. ನೀ ಯಾವತ್ತೂ ತಣ್ಣಗಾರಿರ್ತೈತಿ, ತಣ್ಣಗಿರುವಂತದ್ದು ಏನು ಮಾಡಿದೀನಿ ಅಂತ ಮಣ್ಣಿನ ಮಡಿಕೆ ಕೇಳಿರ್ತ. ಆ ಮಣ್ಣಿನ ಮಡಿಕೆ ಹೇಳ್ತದ ಗಡಿಗೆ, ನಾ ಮಣ್ಣಿನಿಂದ ಹುಟ್ಟೇನಿ ನಾಳೆ ಮಣ್ಣು ಹಾಕೊಳ್ಳೋದು ಗೊತ್ತೈತೆ ನನಗೆ. ಅದಕ್ಕ ನನ್ನಲ್ಲಿ ಸಿಟ್ಟಿಲ್ಲ ಸೊಕ್ಕಿಲ್ಲ, ಹೊಟ್ಟೆ ಕಿಚ್ಚಿಲ್ಲ ಗರ್ವಿಲ್ಲ, ಅಹಂಕಾರ ಇಲ್ಲ ಅಭಿಮಾನ ಇಲ್ಲ, ಸ್ವಾರ್ಥ ಇಲ್ಲ ದ್ವೇಷ ಇಲ್ಲ ವೈರತ್ತಿಲ್ಲ. ಅದಕ್ಕೆ ನಾ ಇಟ್ಟು ತಣ್ಣಗದೇನೆ. ನೀನು ಮಣ್ಣ ನಾಳೆ ಮಣ್ಣ ಆಗಾವಣೆ, ಆದ್ರೆ ಇದನ್ನೆಲ್ಲ ಮರ್ತು ನೀನ್ ಮಾಡದಿದೆ ಅಹಂಕಾರದಿಂದ ಮೆರ್ಯಾಕತ್ತೀವಿ. ಯಾರು ಎತ್ತಿರ್ತಾರಲ್ಲ ಅವ್ರು ಮೆರವಣಿಗೆ ಭಾಳ ಆಗೈತಿ ಎತ್ತಿರ್ತಾರಲ್ಲ, ಮೆರೆದವರೆಲ್ಲ ಊರು ಹೋಗ್ಯಾರತ್ತೆ ಭೂಮಿ ಮೇಲೆ, ನಾ ಮೇಲೆ ತಾಮೇಲಿನವರೆಲ್ಲ ಬುಡ ಮೇಲೆ ಆಗ್ಯಾರತ್ತೆ, ನಾ ಅಂದು ಹಿಂದ ನಾಡು ಗೊತ್ತಿ ತಿಂದು ಹೋಗ್ಯಾರ ದೈತ್ರ ರಾವಣ, ನಾ ಅಂದ ಹಾಳಾಗಿ ಹೋದ. ಆಮೇಲೆ ದುರ್ಯೋಧನ, ನಾ ಅಂದನ ನಾನು ರಾಮಾಯಣ ಮಹಾಭಾರತ ಯುದ್ಧ ಮಾಡೈತೆ ಅಂತ ಮತ್ತೇನ್ ಮಾಡ್ಬೇಕಾಗಿತ್ತೆ ಅದು. ಅದಕ್ಕ ನೀನು ನನಗತ್ತೆ ಸಿಟ್ಟ ಸೊಕ್ಕ ಹೊಟ್ಟೆ ಕಿಚ್ಚ ಗರ್ವ ಅಹಂಕಾರ ಅಭಿಮಾನ ಸ್ವಾರ್ಥ ದ್ವೇಷ ಬಿಡು ತಾಂಡಿಗಿರತ್ತೇಳಿ ಮನುಷ್ಯಾಗಿ ಹೇಳ್ತತ್ತೆ. ಯಾಕೆ ಸುಮ್ಮನೆ ಮೆರಿತಿ ಇರ್ತತ್ತ ಅಂದ್ರೆ ಮಣ್ಣಿನ ಗಡಿಗೆ ಅಂತ ಗಡಿಗೆ ಮನುಷ್ಯಾಗಿ ಬುದ್ಧಿ ಉಪದೇಶ ಮಾಡ್ತೈತ. ಅದಕ್ಕೆ ಇಲ್ಲಿ ನಾವೇ ಅರ್ಥ ಮಾಡ್ಕೋಬೇಕು ಈ ಜೀವನ ಅಂದ್ರೆ. ಅವ್ರು ಬರೀತಾರೆ ರಾಮದಾಸ್ ಮಹಾರಾಜರು, ಜನ್ಮ ದೋ ದಿವಸ ಅಂತ ಈ ವಸ್ತಿ ಕೋಟೆ ಐತಾರೆ ಈ ಕರಾವೇ ಅಂತಾರ. ಈ ಜೀವನ ಅಂದ್ರೆ ಎರಡು ದಿವಸದ ವಸ್ತಿ ಐತಿ, ಎಲ್ಲಿ ಮಾಡಿ ಹೋಗ್ರು ಮಳೆ ಹಾಕಿ ಟಿರ್ಸೆ ಮಾಡ್ತಿರ್ತಾರ ಅವ್ರ. ಒಂದು ಹುಡುಗ ಹಿಂದ್ ಹುಟ್ಟಿರ್ತೈತಿ ನಾಳೆ ಸತ್ತು ಹೋಗತ್ತೆ, ಅದಕ್ಕೆ ಎರಡು ದಿವಸ ಆತ್ಲ. ನಾವು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ನೀರು ಮೇಲಿನ ಗುರುಳಿದ ಈ ಉಸಿರು ಹೊರಗೆ ಬಂದು ಹೊಳಿ ಬರ್ದ್ರೆ ಏನ್ ಮಾಡೋರು ನೀವು, ಏನ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಬರ್ತೈತೆ. ಮತ್ತೆ ಎಷ್ಟು ಅಸ್ಥಿರ ಶರೀರ ಇದ್ದ ಮನುಷ್ಯ ಅವ್ರನ್ನ ಬಿಡಂಗಿಲ್ಲ ಇವ್ರನ್ನ ಬಿಡಂಗಿಲ್ಲ ಇತ್ತಿರ್ತಾನೆ. ಇದ್ರಲ್ಲಿ ಅರಿಯಬೇಕು ನಮಗೆ, ಸ್ಥಿರವಲ್ಲ ಕಾಯ ಸ್ಥಿರವಲ್ಲ ಅನ್ನೋದು ನಮಗೆ ಅರಿವಾಗಬೇಕು. ಮಾನವನ ಆಯುಷ್ಯ ಒಂದೇ ಉಸಿರು ಒಂದೇ ಕ್ಷಣ, ಉಸಿರು ಹೊರಗೆ ಬಂದು ಹೊಳಿ ಬರ್ದ್ರೆ ಮುಗಿತ್ತು. ಪ್ರತಿ ಕ್ಷಣ ಪ್ರತಿ ಉಸಿರು ಕೊನೆಯ ಕ್ಷಣ ಕೊನೆದಿವೆಲ್ಲ. ಅದಕ್ಕ ಪ್ರೀತಿಯೊಳಗೆ ಎಂತ ಒಂದು ಶಕ್ತಿ ಐತೆ ನೋಡ್ರಲ್ಲ,
ಇಲ್ಲಿ ಒಬ್ಬರು ಪ್ರವಚನ ಹಾಕಬಾರದು. ಆವಾಗ ಅಲ್ಲಿ ಕೂಡಿ ಜನ ಏನ್ ಮಾಡಿರತ್ತ, ನೀವು ಇಲ್ಲಿ ಪ್ರೀತಿ ಬಗ್ಗೆ ಪ್ರವಚನ ಹೇಳ್ಬೇಕು, ಶಾಂತಿ ಬಗ್ಗೆ ಪ್ರವಚನ ಹೇಳ್ಬೇಕು, ಬ್ರಹ್ಮಜ್ಞಾನದ ಬಗ್ಗೆ ಪ್ರವಚನ ಹೇಳ್ಬೇಕು. ಏನ್ ಕೊಟ್ರೆ ನಮಗೆ ದೇವ್ರು ಸಿಗ್ತಾನ, ಏನ್ ಕೊಟ್ರೆ ಪ್ರೀತಿ ಸಿಗ್ತದೆ, ಏನ್ ಕೊಟ್ರೆ ಶಾಂತಿ ಸಿಗ್ತದೆ, ಏನ್ ಕೊಟ್ರೆ ಸಮಾಧಾನ ಸಿಗ್ತದೆ, ಏನ್ ಕೊಟ್ರೆ ಆನಂದ ಸಿಗ್ತದೆ, ಸಂತೋಷ ಸಿಗ್ತದೆ, ಇದ್ರ ಬಗ್ಗೆ ಪ್ರವಚನ ಹೇಳ್ರ ಅಂದ್ರ. ಆ ಪ್ರವಚನ ಅವ್ರು ಬಹಳ ಬೆರಕಿದ್ರತ, ನಾ ಅದ್ರ ಬಗ್ಗೆ ಮಾತಾಡಕತ್ತೀನಿ, ನೀವು ಯಾರು ಒಬ್ರು ಕೊಂಡಾಗಿಲ್ಲ, ಎಲ್ಲರೂ ಜಾಗ ಬರ್ತೀರಿ ಅಂದ್ರ. ಹೇಳ್ರಿ ನಾವು ಕೂಡತ್ತೀವಿ ಹೇಳ್ರಿ ಅಂದ್ರ. ಅವಾಗ ಅವ್ರು ಪ್ರವಚನ ಹೇಳ ಹೇಳಿರ್ತ, ಊಣ್ಯಾಗ ಸಣ್ಣ ಸಣ್ಣ ವ್ಯಾಪಾರಸ್ಥರು ಬಂದಿರ್ತಾರಲ್ಲ ಅಂತ, ಅವ್ರು ಸಣ್ಣ ವ್ಯಾಪಾರಸ್ಥ ಬಂದತ್ ಯಾರು ಪ್ರೀತಿ ತಗೋತೀರಿ, ಯಾರು ಶಾಂತಿ ತಗೋತೀರಿ, ಯಾರು ಸಮಾಧಾನ ತಗೋತೀರಿ, ಯಾರು ಬ್ರಹ್ಮಜ್ಞಾನ ತಗೋತೀರಿ, ಯಾರು ಸಂತೋಷ ಕೊಂಡು ತಗೋತೀರಿ, ಯಾರಿಗೆ ಯಾರು ದೇವರನ್ನ ಕೊಂಡು ತಗೋತೀರಿ, ಅವ್ರು ಬರ್ರಿ ಅಂತ. ಅಂದ್ರೆ ಹಣ ಕೊಡೋಣ ಸಿಗ್ತದೆ ತಗೊಂಡು ಬಂದಿದ್ದ, ಸಮಾಧಾನ ತಗೋತೀರಿ ಬಂದಿದ್ರೆ, ನಾವು ತಗೋತೀವಿ ನೀವು ತಗೋತೀವಿ ಬಂದಿರ್ತ, ಬೆಲೆ ಎಷ್ಟತ್ ಕೇಳೋದು. ಆ ಹೇಳ್ತ ಆದ್ರೆ ಬೆಲೆ ಅನಂತ, ಪ್ರೈಸ್ಲೆಸ್, ಅನಂತ ಬೆಲೆ ಐತೆ ಅದಕ್ಕೆ. ಆದ್ರೆ ನಿಮಗೊಂದು ಬೆಲೆ ಹೇಳ್ತಾನೋ, ನೀವು ಸಾಧ್ಯ ಆದ್ರೆ ಕೊಟ್ಟು ತಗೋರಿ ಅಂದತ್ತ. ಏನಾದ್ರೆ ಬೆಲೆ ಎತ್ತಿ ಕೇಳಿರ್ತ ಅವ್ರು, ಯಾರಿಗೆ ಪ್ರೀತಿ ಬೇಕಾಗಿತ್ತಿ, ಯಾರಿಗೆ ಬ್ರಹ್ಮಜ್ಞಾನ ಬೇಕಾಗಿತ್ತಿ, ಯಾರಿಗೆ ದೇವರ ಬೇಕಾನು ಶಾಂತಿ ಸಮಾಧಾನ ಬೇಕಾಗಿತ್ತಿ, ಅವ್ರು ತಮ್ಮ ರುಂಡ ತೆಗೆದು ಇಲ್ಲಿ ಇಡೋದು, ಅದನ್ನ ತಗೊಂಡು ಹೋಗೋದು ಅಂತ. ಮತ್ತೆ ಅಲ್ಲೇ ಕೇಳ್ತಾರೆ, ಎಲ್ಲರೂ ಹೊಂಟು ಬಿಟ್ರು, ಏ ಬೇರೆ ಬೇರೆ ಅರ್ಥ ಬೇರೆ ಐತೆ ಹೇಳ್ತಾನ ಬರೀ ಅಂದ. ನಿಮಗೆ ದೇವ್ರು ಸಿಗ್ಬೇಕಾರ, ಬ್ರಹ್ಮಜ್ಞಾನ ಸಿಗ್ಬೇಕಾರ, ಸಮಾಧಾನ ಶಾಂತಿ ಸಮಾಧಾನ ಪ್ರೀತಿ ಎಲ್ಲ ಸಿಗ್ಬೇಕಾರ ನೀವೇನ್ ಜೀವ ಕೂಡ ಅವಶ್ಯಕತೆ ಇಲ್ಲ. ನಿಮ್ಮ ಶರೀರದೊಳಗೆ ಏನಿರ್ತಲ್ಲ, ಈ ಶರೀರದೊಳಗೆ ಸಿಟ್ಟ ಸೊಕ್ಕ ಹೊಟ್ಟೆ ಕಿಚ್ಚ ಗರ್ವ ಅಹಂಕಾರ ಅಭಿಮಾನ ಸ್ವಾರ್ಥ ದ್ವೇಷ ವೈರತ್ವಿಂದಾನ, ಈ ದುಷ್ಟ ಗುಣಗಳನ್ನ ಇಲ್ಲಿ ಕೊಡ್ರಿ, ನಿಮ್ಗೇನ್ ಬೇಕಾಗಿರ್ಲ ದೇವ್ರು ಸಿಗ್ತಾನು, ಶಾಂತಿನೂ ಸಿಗ್ತತಿ, ಸಮಾಧಾನ ಸಿಗ್ತತಿ, ಬ್ರಹ್ಮಜ್ಞಾನ ಸಿಗ್ತತಿ, ಪ್ರೀತಿ ಸಿಗ್ತತಿ, ತಗೊಂಡು ಹೋಗ್ರಿ ಅಂದ್ರತ. ಇದನ್ನ ಬಿಡುವ ಸಂಬಂಧ ಜಾತ್ರೆಗಳು, ಬೀರಲಿಂಗೇಶ್ವರ ಜಾತ್ರೆ ಮಾಡಾಕ್ತಾನು ಬೀರ್ ದೇವ್ರ, ಸುಮಾರು 800 ವರ್ಷಗಳಿಂದ ದೇವರಾಗಿ ಹೇಳ್ಯಾರ ಅವ್ರು. ಅವ್ರು ಹೆಂಗ ದೇವರಾದ್ರು, ಅವರಿಂತ ಸುಮಾರು ಗುಣಗಳೆಲ್ಲ ಹೃದಯದ ಅಂತರ ಅದನ್ನ ತೆಗೆದು ಹಾಕ್ಯಾರ. ಪ್ರತಿಯೊಬ್ಬ ಮನುಷ್ಯ ಮನಸ್ಸು ಮಾಡ್ರ ದೇವರಾಗಕ್ ಬರ್ತತಿ. ಮ್ಯಾನ್ ಈಸ್ ಲಿಂಕ್ ಬಿಟ್ವೀನ್ ಗಾಡ್ ಅಂಡ್ ಡಾಗ್ ಅತ್ತಾರ. ಮನುಷ್ಯನ ಜಿಒಡಿ ಗಾಡ್ ಅಂದ್ರೆ ದೇವ್ರ, ಅದ್ರ ನೀವು ಉಪರಾಟಿ ಬರ್ದಿರ ಆಗತ್ತಿ, ಡಿಒಜಿ ಡಾಗ್ ಅಂದ್ರೆ ನಾಯಿ. ಮನುಷ್ಯ ನಡುವುದಾನವ, ಇವ್ ಮನುಷ್ಯ ಬಂದಾಗ ಮಾಡಿದ್ರೆ ನಾಯಿ ಹಾಕಣ, ಅವೆಲ್ಲ ನಾಯಿ ಅಂತ ಮಂದಿರ ಇತ್ತಿರ್ಲಿಲ್ಲ. ನೀವು ಅವ ಸ್ವಲ್ಪ ಹಿಂದೆ ಹೊಳೆ ನೋಡಿ ಒಳ್ಳೆ ಗುಣ ಬೆಳೆಸ್ಕೊಂಡು ತಿರ್ಕೋರಿ. ದಯಾ ಕ್ಷಮ ಶಾಂತಿ ತೇತೆ ದೇವಾಚೆ ವಸ್ತಿ ಇರ್ತಾರ. ಎಲ್ಲಿ ದಯಾ ಕ್ಷಮ ಶಾಂತಿ ಐತಿ ಅಲ್ಲಿ ದೇವ್ರ ವಸ್ತಿ ಸ್ಥಾನ ಇರ್ತಾರ. ಅಂತ ಗುಣಗಳನ್ನ ನೀವು ಬರ್ಸ್ಕೊಂಡಿದ್ರೆ ನೀವು ದೇವ್ರಾಕಿರ. ಮನುಷ್ಯ ದೇವ್ರಾಗಕ್ಕೂ ಬರ್ತತಿ, ನಾಯಿ ಆಗಕ್ಕೂ ಬರ್ತತಿ, ದೇವ್ ಆಗಕ್ಕೂ ಬರ್ತತಿ, ರಾಕ್ಷಸ ಆಗಕ್ಕೂ ಬರ್ತತಿ. ಏನೆಲ್ಲ ಆಗೋದು ಇವನ್ ಕೈಯಾಗ ಆಯ್ತಾರ. ನಾವೇನ್ ಬೇಕಾದ ಆಗಕ್ ಬರ್ತೈತಾರ. ಅದಕ್ಕ ಒಂದು ಕೃಷ್ಣ ಅರ್ಜುನ ಹೊಂಟಿರತ್ತ. ಅವಾಗ ಅರ್ಜುನ ಇದ್ದಾವ, ಕೃಷ್ಣ ಕೇಳಿರತ್ತೆ, ನಾವು ಹುಟ್ಟತೀವ ಒಂದು ದಿವಸ ಸತ್ತಕ್ಕೇವ, ಈ ಬದುಕಿನ ಅರ್ಥೇನ, ಸುಮ್ಮನೆ ಹುಟ್ಟಿ ಸತ್ತು ಅಂದ್ರೆ ಎದಕ್ಕೆ ಬರ್ತದ ಕೇಳಿದಾವ. ಅವಾಗ ಕೃಷ್ಣ ಹೇಳ್ದ ಅಲ್ಲಿಂದ ಪಕ್ಷಿ ಹಾರಾಡತೈತಿ, ಪಾರಿವಾಳ ಆದ್ರೆ ಹೊಡಿ ಅಂದ. ಅರ್ಜುನ್ ಹೊಡಿ ಬಿಡುವ ಪಕ್ಷಿ ಸತ್ತು ಬಿ. ಅವಾಗ ಕೃಷ್ಣ ಹೇಳ್ತಾನ, ಆ ಪಕ್ಷಿ ಪ್ರಾಣ ನಿನ್ನ ಪ್ರಶ್ನೆ ಒಳಗಿತ್ತು, ನೀ ಪ್ರಶ್ನೆ ಕೇಳಿದ್ರೆ ಸಾಯ್ತಿದ್ದಿಲ್ಲ, ಆದ್ರೆ ನನ್ನ ಪ್ರಶ್ನೆಯಾಗಲಿ ನಿನ್ನ ಉತ್ತರವಾಗಲಿ ಆ ಪಕ್ಷಿಗೆ ತಿಳಿದಿಲ್ಲ. ತಿಳಿದಿತ್ತರಾದ ನೀ ಬಾಣ ಹುಡುಗಲ್ಲಿ ತಪ್ಪಿಸ್ಕೊಳಕ್ ಪ್ರಯತ್ನ ಮಾಡ್ತಿತ್ತು. ನಿನ್ನ ಬಾಣ ಹೋಗಿ ಚುಚ್ಚುವರೆಗೆ ಅದು ಆನಂದವಾಗಿ ಹಾರಾಡಕತ್ತಿತ್ತು, ಚುಚ್ಚಿದ್ರೆ ಸತ್ತು ಬಿಟ್ಟು. ಹಂಗ ನಮಗೂ ಸಾವು ಯಾವಾಗ ಬರ್ತೈತೆ ಗೊತ್ತಿಲ್ಲ, ಸಾವಿನ ಕೊನೆಯ ಕ್ಷಣದವರೆಗೆ ಇಲ್ಲಿ ಆನಂದವಾಗಿರೋದು, ಆನಂದದಿಂದ ಇಲ್ಲಿ ಹೊರಡುದು, ಇದೇ ಬದುಕಿನ ಅರ್ಥ. ನಾವೇನು ತಂದಿಲ್ಲ, ಏನು ಒಯ್ಯಂಗಿಲ್ಲ, ಬರುವಾಗ ಯಾರು ಏನು ತಂದಿಲ್ಲ, ಹೋಗಾಗ ಯಾರು ಏನು ಒಯ್ಯಂಗಿಲ್ಲ, ಇಲ್ಲಿದ ತಗೊಳು ನಾನ್ ತಂದು ಎಲ್ಲ ಇಲ್ಲೇ ಬಿಟ್ಟು ಹೊಂಟು ಬಿಡುದು. ಮತ್ತೆ ಎಲ್ಲ ನಂದ ಹಿಂಗ ಅಂದ ಒಂದು ದಿನ ಹೋಗುದಿಲ್ಲ, ಹೋಗದತ್ ಅಷ್ಟಾಯ್ತು. ಇದನ್ನ ಅರ್ಥ ಮಾಡ್ಕೋಬೇಕು ಮನುಷ್ಯ. ಆಮೇಲೆ ನಾರದ ಕೃಷ್ಣನ ಕೇಳಿದ, ಈ ಜಗತ್ತಿನ ಜನ ದುಃಖಿ ಯಾಕಾಗ್ಯಾರ ಅಂದತ್ತ. ಅವ ಕೃಷ್ಣ ಹೇಳತ್ತ, ಸುಖ ಸಂತೋಷ ಶಾಂತಿ ಸಮಾಧಾನ ಎಲ್ಲರ ಹತ್ರ ಐತಿ, ಆದ್ರೆ ಇನ್ನೊಬ್ಬರ ಸಂತೋಷವನ್ನು ನೋಡಿ ಜನ ಹೊಟ್ಟೆ ಕಿಚ್ಚು ನೀವು ದುಃಖಿ ಆಗ್ಯಾರ ಅಂತ ಹೇಳಿರ್ತ. ಹೊರಗಿನ ಕಿತ್ತ ಸತ್ಯ ಸುಟ್ರ ಹೊಟ್ಟೆ ಕಿತ್ತ ಜೀವಂತ ಮನುಷ್ಯನ ಸುಡ್ತೈತೆ. ಕೆಲವು ಮಂದಿ ನೋಡ್ಬೇಕು ನೀವು, ಅವ್ರು ನೋಡಿ ನಾವು ಹೊಟ್ಟೆ ಕಾರ ಕಲಿಸಿದಂಗೆ ಆಕತ್ತಿ ಇರ್ತಿರ್ತಾರಲ್ಲ, ಅಂದ್ರೆ ಅದ ಹೊಟ್ಟೆ ಕಿತ್ತ. ಹೊಟ್ಟೆ ಕಿತ್ತ ಅಂದ್ರೆ ಬಹಳ ಕೆಟ್ಟ, ಎಲ್ಲಾ ಕಿಚ್ಚಿನ ಹೆಚ್ಚಿನ ಕಿತ್ತ ಅಂದ್ರೆ ಹೊಟ್ಟೆ ಕಿತ್ತ. ಮೊನ್ನೆ ಒಬ್ಬ ಡಾಕ್ಟರ್ ಬಂದಿದ್ದ, ಮತ್ತೆಕ್ಕ ನನ್ನ ಹ್ಯಾಂತಿ ನಾನು ನೋಡೋಣ ಹಿಂಗೆ ಬಟ್ ಮುರಿತಾಳ ತಿಳಿದವ, ನಾ ಹಾಳ ಹೂಲ ಸ್ಯಾಪ ಕೊಡಕತ್ತಾಳಂದ. ಮರ ಬಟ್ ಮುರು ಅಕ್ಕಿವ ತ್ರಾಸ ಆಕೈತೆ, ಬಂಟಿ ಬಟ್ ಮುಕ್ಕವು ನಿನಗೇನ್ ತೊಂದರೆ ಆಗೋಲ್ಲ, ಸಮಾಧಾನ ಇರೋಗಂತ ಹೇಳಿ. ಅಂದ್ರೆ ಕೆಲವೊಂದು ಹೆಂಗಸರು ಹಿಂಗ್ ಗಂಡಸರು ನೆದರ್ಸ್ತಿರ್ತಾರ. ಅದಕ್ಕೆ ಮೊನ್ನೆ ಒಳಗೆ ಹೆಣ್ಮಗಳ ಬೆಟ್ಟೆಗೆ ನಮ್ಮ ಮೊದಲ ಒಂದು ಗ್ಲಾಸ್ ನೀರು ಕುಡಿದು ಮಾಡ್ಕೋತಿದ್ರಿ, ಈಗ ನೀರು ಬಿಟ್ಟಾನ್ರಿ ಸಾಯಂಕಾಲ ಒಂದು ಗ್ಲಾಸ್ ಬೀರ್ ಕುಡಿದು ಮಾಡ್ಕೋತಾನ. ನೀರಿನ ಜಾಗ ಬೀರ್ ಶುರು ಮಾಡ್ಯಾನ,
ಇನ್ನೊಬ್ಬ ನಮ್ಮ ರಾತ್ರಿ ಒಂದು ಗ್ಲಾಸ್ ಹಾಲು ಕುಡಿದು ಮಡ್ಕೊತಿದ್ರೆ ಈಗ ಹಾಲು ಬಿಟ್ಟು ಅಲ್ಕೋ ಹಾಲು ಕುಡಿದು ಮಡ್ಕೊಳಕ್ತಾನ ಅಂದ್ರೆ ಹಾಲಿನ ಜಾಗದಾಗ ಸರಿ ಕುಡಿದು ಮಡಗಾಕ್ತಾನ ಹೇಳಿ. ಅದಕ್ಕೆ ಒಬ್ಬ ಕುಡುಕ ಏನ್ ಮಾಡಿದ ಕುಡಿದು ಮನೆಗೆ ಹೋಗೋಣ ಅವ್ನು ಹ್ಯಾಂತ ಎದೆ ನೋಡ್ಕೋ ತಳಿತೇವತ್ತ ಆಯ್ತ ಆ ಕುಡುಕನ ಹ್ಯಾಂತೆ ಮಣ್ಣಿ ಕೊರೋನಾದಾಗ ಸತ್ರು ಸಾಯಣ ಇವ್ ಮತ್ತೆ ಬಡಿಸ್ಕೊಳವ ಸುಮ್ಮಿರ್ಬೇಕಲ್ಲ ಇವ್ ಪುಣ್ಯ ಸರಿ ಕುಡಿದವನು ಉಳ್ಳಾಡಿ ಹೇಳಕ್ ಶುರು ಮಾಡ್ಯವ ಅಲ್ಲಿ ಏನತ್ತವ ಅವ್ನು ಬಡಿತಿದ್ರು ಮತ್ತೆ ಬಡಿಯಕ್ಕಿನ ಸತ್ತಳು ಅಳತಾಯಕ ಮಾತು ಕೇಳಣ ಜನ ಹೇಳ್ರ ಕೇಳಣ ಮಂದಿ ಏನ್ ಹೇಳ್ರ ಇನ್ನು ಬಡಿಯವ್ರು ಯಾರಿಲ್ಲ ಅದ್ರ ಹೇಳಕ್ ಶುರು ಮಾಡ್ಯಂತ ಅಂದ್ರ ಜನ ಇಟ್ಟು ಸುಮಾರು ಹೇಳತ್ ಕುಡುಕರು. ಅದಕ್ಕೆ ನಾವು ನೀವು ಲಾಸ್ಟಕ್ ಮೂರು ಮಾತನ್ನ ನೆನಪಿಡ್ಬೇಕಾಗೈತಿ. ಮರಿಬೇಡ್ರಿ, ಮೆರಿಬೇಡ್ರಿ, ಮುರಿಬೇಡ್ರಿ. ಏನನ್ನು ಮರಿಬೇಡ್ರಿ? ಪರಮಾತ್ಮನ ಸ್ಮರಣೆ. ಓಂಕಾರವನ್ನು ಮರ್ತೀವಿ ಅಂದ್ರೆ ನಮಗೆ ಅಹಂಕಾರ ಬರ್ತೈತಿ. ಅಹಂಕಾರ ಬಂದಗಳಿದೆ ಮನುಷ್ಯ ಸೊಕ್ಕಿನಿಂದ ಮೆರ್ಯಾಕ್ ಶುರು ಮಾಡ್ತಾನ. ಮೆರ್ಯಾಕತ್ರ ಎಲ್ಲಾ ಜನರ ಸಂಪರ್ಕ ಮೂಡಿಸಬೇಕು. ಅದಕ್ಕೆ ಏನನ್ನು ಮರಿಬೇಡ್ರಿ? ಪರಮಾತ್ಮನ ನಾಮಸ್ಮರಣೆಯನ್ನು ಮರಿಬೇಡ್ರಿ. ನಾಮಸ್ಮರಣೆ ಹೇಗಂತ ಗುರುಗಳನ್ನು ಮರಿಬೇಡ್ರಿ. ಹೆತ್ತ ತಂದೆ ತಾಯಿಗಳನ್ನು ಮರಿಬೇಡ್ರಿ. ಮಾರ್ಗದರ್ಶನ ಮಾಡಿದಂತ ಗುರು ಹಿರಿಯರನ್ನು ಮರಿಬೇಡ್ರಿ. ಸಹೋದರ ಸಹೋದರಿಯನ್ನ ಮರಿಬೇಡ್ರಿ. ಆತ್ಮೀಯ ಗೆಳೆಯರನ್ನು ಮರಿಬೇಡ್ರಿ. ಸಮಾಜವನ್ನು ಮರಿಬೇಡ್ರಿ. ಬಂಧು ಬಾಂಧವರನ್ನು ಮರಿಬೇಡ್ರಿ. ಆಮೇಲೆ ಪಂಚಮಹಾಭೂತಗಳು, ಭೂಮಿ ನಮಗೆ ಆಹಾರ ಕೊಡ್ತೈತೆ. ಆಹಾರ ಇಲ್ಲ ಮನುಷ್ಯ ಸತ್ತಕ್ಕಾನ, ನೀರಿಲ್ದರ ಸಾಯ್ತಾನ, ಅಗ್ನಿ ಮೈ ತಣ್ಣಗಾದ್ರೆ ಸತ್ತಕ್ಕಾನ, ಗಾಳಿ ಇಲ್ದರ ಸಾಯ್ತಾನ, ಆಕಾಶ ಅವಕಾಶ ಇಲ್ದರ ಸತ್ತಕ್ಕಾನ. ಈ ಪಂಚಮಹಾಭೂತಗಳನ್ನು ಮರಿಬೇಡ್ರಿ. ಹೆಣ್ಣು ಕೊಟ್ಟಂತ ಬೀಗರು ಬಿಸರನ್ನು ಮರಿಬೇಡ್ರಿ. ಇಷ್ಟನ್ನು ನೀವು ಮರಿಯಿದ್ರ ಮೆರೆಯಂಗಿಲ್ಲ, ಯಾವ ಸಂಪರ್ಕವೂ ಮುರಿದಾಗಿಲ್ಲ. ಮರಿಬೇಡ್ರಿ, ಮೆರಿಬೇಡ್ರಿ, ಮುರಿಬೇಡ್ರಿ. ಈ ನಿಮಿತ್ತವಾಗಿ ನಾವೇನನ್ನು ನಿರ್ಣಯ ತಗೋಬೇಕಾಗಿತ್ತಪ್ಪ ಅಂದ್ರೆ ಇವತ್ತಿನಿಂದ ಈ ಕ್ಷಣದಿಂದ ನಾವು ಕೈ ಶುದ್ಧ, ಬಾಯಿ ಶುದ್ಧ, ಮನಸ್ಸುದ್ದು ಇಟ್ಕೊಂಡು ಲಕ್ಷ್ಮಣ ರೇಖೆಯಿಂದ ದಾಟಲಾರ್ದಂಗೆ ನಡೆದು ಪ್ರತಿಯೊಂದು ಶ್ವಾಸ ಕೊನೆಯ ಶ್ವಾಸ, ಪ್ರತಿಯೊಂದು ಉಸಿರು ಕೊನೆಯ ಉಸಿರು ಅಂತೇಳಿ ಈ ಬೀರಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ನಾವು ನೀವು ಪ್ರತಿಯೊಂದು ಶ್ವಾಸ ಪರಮಾತ್ಮನ ಸ್ಮರಣೆಯನ್ನು ಮಾಡಿದ್ರೆ ಆ ಬೀರಲಿಂಗೇಶ್ವರ ಕೃಪೆಗೆ, ಸದ್ಗುರುವಿನ ಕೃಪೆಗೆ ಪಾತ್ರ ಆಗಕ್ಕೆ ಸಾಧ್ಯತೆ ಅಂತೇಳಿ ಒಂದೆರಡು ಮಾತನ್ನು ಮುಗಿಸ್ತೀನಿ.